ಮನೆಯಲ್ಲಿ ಒಬ್ಳೇ ಇದ್ದಾಳೆ ಈ ಸ್ವಪ್ನ ಲೋಕದ ಸುಂದರಿ ನಿಖಿತಾ. ಹೀಗೆ ಈ ಕಣ್ಣಿಟ್ಟ ಕಳ್ಳನಾಗನಿಗೆ ಕಾಮ ಪಿಶಾಚಿ, ನೀನಾಗೆ ಇಲ್ಲಿಗೆ ಬಂದ್ಯೋ? ಮನದಲ್ಲಿ ತುಂಬಿಕೊಂಡಿರುವೆ ನಿನ್ನ ಮೇಲಿನ ಕಾಮದ ಕಿಚ್ಚು. ಪಾತಾಳವನ್ನು ಒಡಗಿದ್ದರೂ ಸಹ ಬಿಡದೆ ಇರನೆ ಈ ನಿನ್ನ ಎದೆಗೆ ಕಾಮದ ಬಾಣ. ಈ ನಿನ್ನ ಕಾಮದ ಬಾಣಕ್ಕೆ ಸಿದ್ಧವಾಗಿದೆ ನನ್ನ ರಾಮಬಾಣ. ರಾಮಬಾಣ ಎಲೆ ಹುಚ್ಚು ಎಣ್ಣೆ, ಈ ಕಾಮ ಕಿಶೋರನಿಗೆ ರಾಮಬಾಣ ಹೊಡೆಯುವ ಎಂಟನೆಯ ಬಂಟ ಯಾರಿದ್ದಾರೆ ಈ ನಿನ್ನ ಕಲಿಯುಗದಲ್ಲಿ? ಮಾತನಾಡದೆ ಸುಮ್ಮನೆ ಬಳಿ ಬಾರೆ ಬೇಲೂರಿನ ಶಿಲೆ ಬಾಲೆ. ಶ್ವಾನಗತ್ತೆ ಪರಿಸ್ಥಿತಿಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ಗೆ? ನಿನ್ನ ಅಕ್ಕನೇ ಆಸೆ ಎಂತೆ ಬೇರೆ ರೂಪವಂತ ಹುಡುಗನೊಂದಿಗೆ ಮದುವೆ ಮಾಡೋದು ಬಿಟ್ಟು ಈ ರೀತಿ ನಾಚಿಕೆಯಿಂದ ವರ್ತಿಸ್ತಿದೀಯಲ್ಲ. ಮದುವೆ ನಿಖಿತಾ, ನೀನು ಬೇರೆದವ್ರನ್ನ ಮದುವೆ ಆದರೆ ಈ ಆಸ್ತಿಗೆ ಹಕ್ಕುದಾರ ಅವನಾಗುತ್ತಾನೆ. ಅದಕ್ಕಿಂತ ಮಿಗಿಲಾಗಿ ಹುಟ್ಟಿನಿಂದ ಜೊತೆಯಲ್ಲೇ ಬೆಳೆದಿರುವ ನನ್ನ ಮದುವೆ ಆದರೆ ಸಾಯುವ ತನಕ ಜೊತೆಯಲ್ಲಿ ಇದ್ದಂತಾಗುತ್ತದೆ. ಹಾಗೆ ಈ ಆಸ್ತಿಗೆ ಹಕ್ಕುದಾರ ನಾನಾಗಿ ಮುಂದುವರಿಯುತ್ತಿದ್ದಂತಾಗುತ್ತದೆ. ಏನಂತೆ ಮದುವೆ ನಿಖಿತಾ ಅವರು? ಮದುವೆ ಅದು ನಿನ್ನೊಂದಿಗೆ, ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕೆಂದ್ರೆ ನಾನು ಈಗಾಗಲೇ ಮನಸಾರೆ ಇಂದ್ರನನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ಇಂದ್ರ ನನಗೆ ಸುಖ ನೀಡದೆ ಅವನಿಗೆ ಸುಖ ನೀಡಲು ಸಿದ್ಧಳಾದ. ಆದರೆ ನನಗೆ ಬೇಕೇ ಬೇಕು ಆ ಲಿಂಗನದ ಸುಖ ಸಲ್ಲಾಪ. ನಾನಾಗಿ ನಿನ್ನ ಶೀಲಕ್ಕೆ ಕೈ ಹಾಕಿದರೆ ನೀನಾಗಿಯೇ ನನ್ನ ಸಾಯುವ ತನಕ ನನ್ನ ಪಲ್ಲಂಗದ ಮೇಲೆ ಬಿದ್ದಿರ್ತೇ. ಏನಂತೀಯ? ಅಂತ ನಾಚಿಕೆ ಇಲ್ಲದವನೇ ನೋಡು. ನೀನೇನೇ ಅಂದ್ರು ನೀನು ಮಿತಿ ಮೀರಿ ಬಂದ್ರೆ ನನ್ನ ತಂಟೆಗೆ ಬಂದ್ರೆ ಸರಿಯಾಗಿರೋದಿಲ್ಲ. ಇಲ್ಲದಿದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ಹೊಡೆದು ಬುದ್ಧಿ ಕಲಿಸಬೇಕಾಗುತ್ತೆ. ಹುಷಾರ್. ಈ ನಿನ್ನ ಚೆನ್ನುವ ಹೂ ಬಣ್ಣದಂತೆ ನಳಸುತ್ತಿರುವಾಗ ಮನುಷ್ಯ ಹುಷಾರ್ ತಪ್ಪುದು ಸರ್ವಸಾಮಾನ್ಯ. ಅದಕ್ಕಿಂತಲೇ ನಳಸುತ್ತಿರುವ ಈ ನಿನ್ನ ಸೌಂದರ್ಯ ನನ್ನ ಮನ ಬಾ ನಿಖಿತಾ, ಈ ಕಾಮರಾಜನ ತೋಳ ತೆಕ್ಕಿಲಿ ಬಿದ್ದು ಒಮ್ಮೆ ನಲಿದಾಡಬಾರೆ. ಹಸಿದ ಹೊಟ್ಟೆಯನ್ನು ತಡ್ಕೊಳ್ಳಬಹುದು, ಆದರೆ ಕಾಮದ ಹಸಿವನ್ನು ಯಾರಿಂದ ನೀಗ್ಸಕ್ ಸಾಧ್ಯವಿಲ್ಲ ಕಣೆ ನಿಖಿತಾ. ಈ ನಿನ್ನ ಯೌವನ ರಾಶಿಗೆ ಹಚ್ಚುವೆ ಕಾಮದ ಕಿಚ್ಚು. ಬಾರ್ಲೇ ನಿಖಿತಾ, ಹಕ್ಕನ ಮಗಳೆಂದು ಹಕ್ಕರಿಂದ ಹೇಳಿದರೆ ಕೇಳಲಿಲ್ಲ. ಹೀಗೇಗಿದೆ ನಿನ್ನ ಸ್ಥಿತಿ, ರೆಕ್ಕೆಯ ಕಿತ್ತ ಹಕ್ಕಿಯಾಗಿ.
ಮಾವ, ಈಗ್ಲಾರು ನಿನ್ನ ಕಾಮದ ಚಟ ತೀರ್ತಲ್ಲ ಮಾವ. ನನ್ನ ಬಾಳಿಗೆ ಬೆಂಕಿ ಹಚ್ಚಿಲ್ಲ ಮಾವ. ನೋಡು, ನೀನೇ ಸಾಕಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿ ಈಗ ನಿನ್ನ ಕಾಮದ ಚಟ ತೀರ್ಸ್ಕೊಂಡೆ ಅಲ್ಲ ಮಾವ. ಇದಕ್ಕೆ ನನ್ನ ಪ್ರಿಯಕರನೇ ಗೊತ್ತಾದ್ರೆ ಸುಮ್ಮನಿರೋದಿಲ್ಲ. ನಿನ್ನ ರುಂಡ ಚಂಡಾಡಿ ಅದೇ ರಕ್ತದಿಂದ ನನಗೆ ಸುತ್ತೂರ ಹಚ್ಚುತ್ತಾನೆ ಎಚ್ಚರ. ಇಂದ್ರ, ನನ್ನ ರುಂಡಾಡುವ ಚಂಡಾಡ ಮೊದಲು ನಿನ್ನ ರಕ್ತವನ್ನು ಇದೇ ಭೂಮಿಗೆ ಅರ್ಪಿಸದ ಬಿಡಲಾರೆ ಈ ಭಗವಾನ್. ಇಲ್ಲಿಗೆ ಬಂದು ಬಿಟ್ಟ. ಹೇಗಾದ್ರೂ ಮಾಡಿ ಈ ಕೊಲೆ ಕೇಸು ನನ್ನ ಮಗನ ತಲೆಗೆ ಕಟ್ಟಬೇಕು. ನಿಖಿತ, ಏನಾಯ್ತು ನಿಖಿತ, ಏನಾಯ್ತು? ಯಾರು ನನಗೆ ಚಾಕು ಹಾಕಿತ್ತು? ಮೊದಲು ಆಸ್ಪತ್ರೆಗೆ ಹೋಗಿ. ಬೇಡ ಇಂದ್ರ, ಬೇಡ. ಅಲ್ಲಿಯವರೆಗೂ ನಾನು ಬದುಕೋದಿಲ್ಲ ಇಂದ್ರ. ದಯವಿಟ್ಟು ನನ್ನದೊಂದು ಮಾತನಾಡಿಸ್ಕೊಡ್ತೀಯ? ನಿಖಿತ, ಅದೇನಂತ ಹೇಳು ನಿಖಿತ, ನಡೆಸಿಕೊಡುತ್ತೇನೆ. ಇಂದ್ರ, ಇದೇ ರಕ್ತದಿಂದ ನನ್ನ ಹಣೆಗೆ ಸಿಂಧೂರ ಹಚ್ಚಿ. ಯಾಕೆಂದ್ರೆ ನಾನು ಮುತ್ತೈದೆಯಾಗಿ ಸಾಯಬೇಕು ಇಂದ್ರ. ನನ್ನ ಆಸೆ ಇಂದ್ರ. ಆಗಲಿ ನಿಖಿತ, ನಿನ್ನ ಆಸೆ ನೆರವೇರಿಸುತ್ತೇನೆ. ಹಚ್ಚಿ ಅವರ ತಲೆ ಕಡಿದು ನಮ್ಮೂರ ಅಗಸಿ ಮಗನಿಗೆ ತೋರಣ ಕಟ್ಟದ ಬಿಡಲಾರ ಈ ಗುಡ್ಡದ ಹುಲಿ. ನಿಖಿತಾ ನನ್ನ ಬಿಟ್ಟು ಹೋದಯ, ನಿಖಿತಾ ನನ್ನ ಬಿಟ್ಟು ಹೋದಯ. ಬರಲಿದೆ